ರಾಜ್ಯ ಸರ್ಕಾರ ಇಡೀ ದೇಶದಲ್ಲಿ ಅತ್ಯಂತ ಒಂದು ಭ್ರಷ್ಟ ಸರ್ಕಾರ ಇದೆ ಅಂತಂದರೆ ಅದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸರ್ಕಾರ. ಅದು ನಾವು ಹೇಳ್ತಾ ಇಲ್ಲ, ಕಾಂಟ್ರಾಕ್ಟ್ದಾರ ಅಸೋಸಿಯೇಷನ್ ಅಧ್ಯಕ್ಷರು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದು 40% ಕಮಿಷನ್ ತಗೊಳ್ತಾರೆ ಅಂತೇಳಿ ನೇರವಾಗಿ ಆರೋಪ ಮಾಡಿ ಪತ್ರವನ್ನು ಬರೆದಿದ್ದಾರೆ. ಅದಕ್ಕೆ ಜೀವಂತ ಸಾಕ್ಷಿಯಾಗಿ ಸಂತೋಷ್ ಪಾಟೀಲ್ ಅವರು ಇವತ್ತೇನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಒಂದು ಹೇಳಿಕೆ ಡೆತ್ ನೋಟ್ ಇರ್ಬೋದು ಮತ್ತು ಅವರ ಪತ್ನಿಯ ಹೇಳಿಕೆ ಇರ್ಬೋದು, ಇದು ಒಂದು ಜೀವಂತ ಸಾಕ್ಷಿ. ಈಗಾಗಲೇ ಇವತ್ತು ಉಡುಪಿನಲ್ಲಿ ಮಾನ್ಯ ಈಶ್ವರಪ್ಪ ಮಂತ್ರಿಗಳ ಮೇಲೆ FIR ರಿಜಿಸ್ಟರ್ ಆಗಿದೆ. ಸೊ ಕೂಡಲೇ ಅವರು ರಾಜೀನಾಮೆ ನೀಡಬೇಕು ಮತ್ತು ಸಂಪುಟದಿಂದ ಅವ್ರನ್ನ ವಜಾ ಮಾಡಬೇಕು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಲ್ಲಿ ನಾನು ಒತ್ತಾಯ ಮಾಡ್ತೇನೆ. ಕಾರಣ, ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ KJ ಜಾರ್ಜ್ ಅವರು ಮಂತ್ರಿಗಳಾಗಿದ್ದರು. ಆಗ ಗಣಪತಿಯವರು, DYSP ಗಣಪತಿಯವರು ಆತ್ಮಹತ್ಯೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ಇದೇ ಯಡಿಯೂರಪ್ಪನವರು, ಇದೇ ಈಶ್ವರಪ್ಪನವರು, ಇದೇ ಪ್ರತಾಪ್ ಸಿಂಹ ಅವರು ಎಲ್ಲರೂ ಕೂಡ ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು ಅಂತಂದರೆ ಅವರು ರಾಜೀನಾಮೆ ಕೊಡಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ಸೊ ಅವರು ಕೂಡಲೇ ರಾಜೀನಾಮೆ ನೀಡಿದರು. ಕರ್ನಾಟಕ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ಯಾರಾದರೂ ಮಂತ್ರಿಗಳ ಮೇಲೆ FIR ರಿಜಿಸ್ಟರ್ ಆದರೆ ತಕ್ಷಣ ರಾಜೀನಾಮೆ ಕೊಟ್ಟಂಥ ಎಲ್ಲ ಪ್ರಕರಣಗಳಿದ್ದಾವೆ. ಸೊ ಹಾಗಾಗಿ ನಮ್ಮ ಗವರ್ನರ್, ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳು ಕೂಡಲೇ ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕು, ಇಲ್ಲಾಂದರೆ ರಾಜೀನಾಮೆ ಪಡೆಯಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು. ಮತ್ತು ಅವರ ಡೆತ್ ನೋಟ್ ಏನಿದೆ ಸಂತೋಷ್ ಪಾಟೀಲ್ ಅವರು ಮತ್ತು ಅವರ ಪತ್ನಿಯ ಹೇಳಿಕೆ ಏನಿದೆ ಅದು ಆಧರಿಸಿ ಅವ್ರ ಮೇಲೆ ಕೊಲೆ ಪ್ರಕರಣವನ್ನು ಈಗಾಗಲೇ ದಾಖಲಾಗಿದೆ FIR, ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.